ಎಲ್ರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಗುರುಗಳಾದಂತಹ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಮಠದ ಸಸ್ಯಲೋಕದಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಕರೆ ಕೊಟ್ಟಿದ್ದರು. ಅರಣ್ಯ ಇಲಾಖೆ ವತಿಯಿಂದ ಸಸಿ ವಿತರಣಾ ಕಾರ್ಯಕ್ರಮವೂ ಇತ್ತು. ಮೊದಲಿಗೆ ಶ್ರೀ ಗುರುಗಳು ಗಿಡವನ್ನು ನೆಟ್ಟು ಎಲ್ರಿಗೂ ಗಿಡ ನೆಡಲಿಕ್ಕೆ ಕರೆ ಕೊಟ್ಟರು. ಜಿಲ್ಲಾ ಅರಣ್ಯಾಧಿಕಾರಿಗಳು ಬಂದು ಗಿಡವನ್ನು ನೆಟ್ಟು ಜನರಲ್ಲಿ ಗಿಡ ನೆಡಬೇಕು ಅನ್ನುವ ಅರಿವು ಮೂಡಿಸಿದ್ರು. ಚಿಕ್ಕ ಮಗುನೂ ಗಿಡ ನೆಟ್ಟಿದ್ದು ವಿಶೇಷವಾಗಿತ್ತು. ಆಮೇಲೆ ಅಲ್ಲಿ ಹೋಗಿರೋರೆಲ್ಲರೂ ಗಿಡ ನೆಟ್ವಿ. ಆಮೇಲೆ ಅರಣ್ಯ ಇಲಾಖೆ ವತಿಯಿಂದ ಅಲ್ಲಿ ಬಂದಿರೋ ಎಲ್ರಿಗೂ ಸಸಿ ವಿತರಣಾ ಕಾರ್ಯಕ್ರಮವನ್ನು ಮಾಡಿದರು. ಗುರುಗಳು ಗಿಡ ಮರಗಳ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸಿ ಅಂಥೇಳಿ ನಮಗೆಲ್ಲ ಆಶೀರ್ವಾದ ಮಾಡಿ ಹೊರಟರು. ಆಮೇಲೆ ನಮ್ಮ ಏರಿಯಾ ಫಾರೆಸ್ಟರ್ ಅವರು ಪರಿಸರ ದಿನದ ಬಗ್ಗೆ ಮಾತಾಡಿದ್ರು. ನಾವು ಅರಣ್ಯ ಇಲಾಖೆ ವತಿಯಿಂದ ಎಲ್ಲ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದು ಏನಂತಂದರೆ, ನಿಮ್ಮದು ಮಾಲ್ಕಿ ಜಾಗ ಇರ್ಬೋದು ಅಥವಾ ಪ್ರೈವೇಟ್ ಲ್ಯಾಂಡು ಅಥವಾ ಯಾವುದೇ ವೇಸ್ಟ್ ಜಾಗಗಳು ನಮ್ಮ ಅರಣ್ಯ ಇರ್ಬೋದು, ರಸ್ತೆ ಬದಿ ಇರ್ಬೋದು, ಶಾಲಾ ವನಗಳ ಪಕ್ಕ ಇರ್ಬೋದು ಅಥವಾ ಯಾವುದೇ ಒಂದು ಜಾಗ ಇರ್ತಕ್ಕಂಥದ್ರಲ್ಲಿ ತಾವು ಆ ಜಾಗನ ಕಳೆದ 10-20 ವರ್ಷದಿಂದ ನೋಡ್ತಾ ಇರ್ತೀರ, ಅದು ಹಾಗೆ ಖಾಲಿನೇ ಇರ್ತದೆ, ಅದರಿಂದ ಏನೂ ನಿಮಗೆ ಪ್ರಯೋಜನವಾಗಿರೋದಿಲ್ಲ. ಅದ್ರ ಬದಲು ಹಿಂದೆನೇ ಅದರಲ್ಲಿ ಒಂದು 10-20-30 ನಿಮ್ಮ ಕೈಲಾದಂಥದ್ದು ಒಂದು 500-1000 ಗಿಡಗಳನ್ನು, ಸಾಗುವಾನಿ, ತೇಗ, ಬೀಟೆ, ಶ್ರೀಗಂಧ ಇಂಥವನ್ನ ನೆಟ್ಟಿದ್ರೆ ಇಷ್ಟೊತ್ತಿಗಾಗಲೇ ಅದು ಮರಗಳಾಗಿ ನೀವು ಅದರಿಂದ ಆರ್ಥಿಕ ಲಾಭವನ್ನು ಪಡ್ಕೋಬೋದಿತ್ತು, ಹಾಗೂ ನಿಸರ್ಗಕ್ಕೂ ಅದರಿಂದ ಉಪಕಾರ ಆಗ್ತಾ ಇತ್ತು. ಸೊ ಅದರಿಂದ ನೀವು ಎಲ್ಲೆಲ್ಲಿ ಖಾಲಿ ಜಾಗಗಳನ್ನು ಬಿಟ್ಟಿದ್ದೀರಿ ಹಾಗೂ ನಿಮ್ಮ ಮಾಲ್ಕಿ ಜಾಗಗಳು ಅಂದರೆ ಏನು ಅದನ್ನು ವ್ಯವಹಾರ ಮಾಡದೆ ಹಾಗೆ ಖಾಲಿ ಬಿಟ್ಟಿರ್ತೀರಿ, ಪಾಳು ಬಿಟ್ಟಿರುತ್ತೆ, ಅದನ್ನು ಮಳೆಗಾಲದಲ್ಲಿ 4 ಗಿಡ ನೆಟ್ಟು ಅದಕ್ಕೆ ಸುರಕ್ಷಿತವಾಗಿ ದನಗಳು ತಿಂದಿದ್ದಂಗೆ ರಕ್ಷಣೆ ಮಾಡಿದ್ರೆ ಸಾಕು, ಅದು ಆರಾಮಾಗಿ ಬೆಳ್ಕೊಂಡು ನಿಮಗೆ ಆರ್ಥಿಕ ಲಾಭ ತಂದುಕೊಡುತ್ತೆ, ಮತ್ತು ಪರಿಸರಕ್ಕೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಯಾವ್ಯಾವ ಕಾಲೇಜ್ ಆಗಿದೆ ಎಲ್ಲ ಕಡೆಯಲ್ಲೂ ನಮ್ಮ ಅರಣ್ಯ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ಹಾಗೂ ಉಚಿತವಾಗಿ ಹಲವಾರು ಯೋಜನೆಗಳಲ್ಲಿ ಗಿಡ ಸಿಗುತ್ತೆ, ಆ ಗಿಡಗಳನ್ನು ಪಡ್ಕೊಂಡು ಚೆನ್ನಾಗಿ ಅದನ್ನು ಬೆಳೆಸಿ ದೊಡ್ಡ ದೊಡ್ಡ ಮರಗಳಾಗಿ ಮಾಡಿ ಅದರಿಂದ ಆರ್ಥಿಕ ಪ್ರಯೋಜನ ನೀವು ತಗೋಬೋದು, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ತಗೋಬೋದು, ನಮ್ಮ ನಿಸರ್ಗಕ್ಕೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಹೇಳ್ತಿದ್ದೀನಿ. ಥ್ಯಾಂಕ್ ಯು.